ಸೊ ಇವತ್ತು ಬಂದು ವೆಡ್ನೆಸ್ಡೇ, ನನ್ನ ಮಗನ ಡಬ್ಬ ಇದು, ಚಪಾತಿ, ಆಲೂಗಡ್ಡೆ ಪಲ್ಯ, ಆಮೇಲೆ ಫ್ರೂಟ್ಸು, ಆಮೇಲೆ ಏನೂ ಹಾಕಿದ್ದೀನಿ ನನಗೆ ಗೊತ್ತಾಗ್ತಿಲ್ಲ ಏನು ಅಂತ ಮರ್ತುಬಿಟ್ಟಿದ್ದೀನಿ. ಸೊ ಅದಾದಮೇಲೆ ಮನೆಗೆ ಹೋಗಿ ವಾಕಿಂಗ್ ಮಾಡ್ಕೊಂಡು ಮನೆಗೆ ಬಂದೆ. ಮನೆಗೆ ಬರಬೇಕಾದ್ರೆ ನಾನು ಯಾವುದು ಸ್ಟೆಪ್ಸ್ ಯೂಸ್ ಮಾಡ್ತೀನಿ. ಸೊ ಎನಿ ಎಮರ್ಜೆನ್ಸಿ ದೆನ್ ಓನ್ಲಿ ಐ ವಿಲ್ ಯೂಸ್ ಅ ಲಿಫ್ಟ್. ಅದಾದಮೇಲೆ ಮೂಂಗ್ ದಾಲ್ ದೋಸೆ ವಿತ್ ಚಟ್ನಿ ಆ್ಯಂಡ್ ಪೊಟ್ಯಾಟೊ ಪಲ್ಯ. ಸೊ ಅದಾದಮೇಲೆ ಮಧ್ಯಾಹ್ನ ಮಾವಿನಕಾಯಿ, ಆ ಮಿನಿ ಮಾವಿನಕಾಯಿ ಸಿಕ್ಕಿತ್ತು. ಸೊ ಅದನ್ನು ತಿಂತಾ ಇದ್ದೀನಿ. ಸೊ ಮಧ್ಯೆ ಮಧ್ಯೆ ಹಿಂಗೆ ಫ್ರೂಟ್ಸ್ ತಿಂತಾನೇ ಇರ್ತೀನಿ ನಾನು, ಅದು ಕೂಡ ಕಂಟ್ರೋಲ್ಡ್ ಅಲ್ಲೇ, ತುಂಬ ಹೆವಿ ಅಲ್ಲ. ಸೊ ಅದಾದಮೇಲೆ ಮಧ್ಯಾಹ್ನಕ್ಕೆ ನಾನು ಪಾಲಕ್ ಮತ್ತು ಬದನೆಕಾಯಿ ಹಾಕ್ಬಿಟ್ಟು ಸಾಂಬಾರು ಮಾಡಿದ್ದೀನಿ, ಅದ್ರ ಜೊತೆಗೆ ಅನ್ನ, ಅದಾದಮೇಲೆ ಲಾಟ್ಸ್ ಆಫ್ ಸಲಾಡ್ ಆ್ಯಂಡ್ ಎಗ್. ಸೊ ಇದು ನನ್ನ ಒಂದು ಲಂಚ್ ಆಗಿತ್ತು. ಸೊ ಆಲೂಗಡ್ಡೆ ಪಲ್ಯ ಜೊತೆಗೆ ಅನ್ನ ಹಾಕ್ಕೊಂಡು ನಾವು ಯಾವತ್ತೂ ತಿಂದಿರಲ್ಲ, ಬಟ್ ಹಾಕ್ಕೊಂಡು ತಿನ್ನಿ ದಟ್ ಇಸ್ ಡಿಫ್ರೆಂಟ್ ಕೈಂಡ್ ಆಫ್ ಟೇಸ್ಟ್ ಕೊಡುತ್ತೆ ಗೊತ್ತಾ. ಅದ್ರ ಜೊತೆಗೆ ಒಂದು ಸುಟ್ಟು ಮೆಣಸಿನ್ಕಾಯಿ ಹಾಕ್ಕೊಂಡು ತಿಂದರೆ ಇನ್ನೂ ಸೂಪರ್ ಆಗಿರುತ್ತೆ. ಸೊ ಇದು ಹೊಸ ಕೈಂಡ್ ಆಫ್ ಟೇಸ್ಟು, ನೀವು ಟ್ರೈ ಮಾಡಿ ಒಂದ್ಸಲ. ಅದಾದಮೇಲೆ ಫ್ರೂಟ್ ಸ್ಟ್ಯಾಂಡ್ ಆ್ಯಸ್ ಯೂಶ್ವಲು, ಕಾರ್ನು, ಸ್ವೀಟ್ ಪೊಟ್ಯಾಟೊ ಎಲ್ಲ ಇತ್ತು. ಸೊ ತಿಂದಿದ್ದು ಅದಾದ್ಮೇಲೆ ಜಿಮ್ಗೆ ಹೋಗಿ ಬಂದು ಮನೇಲಿ ಮಲ್ಕೊಂಡೆ.